Hello students, welcome to the history session for the BA third semester. BA third semester ಅದ ಇತಿಹಾಸ ವರ್ಗಕ್ಕೆ ಸ್ವಾಗತ. ಹಿಂದಿನ ಕ್ಲಾಸ್ ನಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ನ ಈ ಒಂದು ಆಳ್ವಿಕೆಯಲ್ಲಿ ನಡೆದಂತ ಕೆಲವು ಪ್ರಧಾನ ಘಟನೆಗಳನ್ನು ನಿಮಗೆ ಹೇಳಿದ್ದೆ. Just I had discussed about important events of Mohammad bin Tughlaq's period. But the most important question from your examination, 10 marks nalli barbodu. It's a 10 marks question. Write the experiments of Mohammad bin Tughlaq and mention the reasons for the failure. Mohammad bin Tughlaqana prayogagalannu vivarisi adara vifalateke karanagalannu kodi. Why the experiments failed? All the experiments were failure. So there were 5 important experiments we will discuss. 5 mukhyavadanta prayogagalu which were undertaken between 1325 to 1335, first 10 years. Modale 10 varshadalle ivu 5 ile prayogagalu nadeddu. So we have to study each of them in detail. Vivaravagi adhyayana madabeku. So the best source to know about his experiments are the accounts of Ibn Battuta Rehla and Ziauddin Barani's book Tarikh-e-Firoshahi. ಇವೆರಡೂ ಬಹಳ ಮಹತ್ವ ಇದೆ ನಮಗೆ ಇದರ ಬಗ್ಗೆ ತಿಳಿದುಕೊಳ್ಳೋದು. ಅವನ ಪ್ರಯೋಗಗಳು ಏನಿದ್ದವು ಅದನ್ನು ತಿಳಿದುಕೊಳ್ಳಲು ಇಬನ್ ಬಟ್ಟುಟಾನ ರೆಹಲಾ ಅಥವಾ ಅವನ ದಾಖಲೆಗಳು ಮತ್ತು ಬರಲಿ ಬರೆದಂಥ ತಾರೀಖೆ ಫಿರೋಶಾಹಿ ಬೋತ್ ಆರ್ ವೆರಿ ಇಂಪಾರ್ಟೆಂಟ್ ಸೋರ್ಸ್ ಟು ನೋ ಅಬೌಟ್ ಹಿಸ್ ಎಕ್ಸ್ಪೆರಿಮೆಂಟ್ಸ್. ಅವನ ಪ್ರಯೋಗಗಳನ್ನು ತಿಳಿದುಕೊಳ್ಳೋದು ಅದಕ್ಕೆ ಇಲ್ಲೇ ಅವನ ಪ್ರಯೋಗಗಳನ್ನು ಹೆಂಗೆ ನಾವು ತಿಳ್ಕೋಬೇಕಂದ್ರೆ ಮೊದಲಿಗೆ ಯಾವ ಕಾರಣದಿಂದಾಗಿ ಆ ಪ್ರಯೋಗ ಕೈಗೊಂಡದ್ದು, ವೈ ಹಿ ಇಂಟ್ರೊಡ್ಯೂಸ್ ದಟ್ ಎಕ್ಸ್ಪೆರಿಮೆಂಟ್, secondly why it was a failure, adu vifala aayitu. So there we see here why it was failure, the reasons for the failure. So we are going to study each here the experiment in that way. 10 marks nalli prashne baruvanta sambhava ide. So we will start with the first one, taxation in Duab. Duab pradeshadalli terige vyavasthe tandu. So Duab region means the land between two rivers, eradu nade ನಡುವಿನ ಪ್ರದೇಶಕ್ಕೆ ದುವಾಬ ಪ್ರದೇಶ ಅಂತ ಹೇಳ್ತೀವಿ. ಅಂಡ್ ಹಿಯರ್ ಇಟ್ ಇಸ್ ಗಂಗಾ ಅಂಡ್ ಯಮುನಾ, ಗಂಗಾ ಮತ್ತು ಯಮುನಾ ಪ್ರದೇಶ ಇದೆ. ಗಂಗಾ ಅಂಡ್ ಯಮುನಾ ಹಿಯರ್ ದ ಲ್ಯಾಂಡ್ ದಟ್ ಇಸ್ ದೇರ್ ಇನ್ ಬಿಟ್ವೀನ್ ಕಾಲ್ಡ್ ಆಸ್ ದಿ ದುವಾಬ್. ನೌ ಹಿಯರ್ ಇಮಿಡಿಯೇಟ್ಲಿ ವೆನ್ ಮೊಹಮ್ಮದ್ ಬಿನ್ ತುಗ್ಲಕ್ ಬಿಕೇಮ್ ದ ರೂಲರ್ ಇನ್ 1325 ಇಟ್ಸೆಲ್ಫ್ ಹಿಸ್ ಫಸ್ಟ್ ಎಕ್ಸ್ಪೆರಿಮೆಂಟ್ ವಾಸ್ ದೇ. 1325ರಲ್ಲೇ ತನ್ನ ಮೊದಲನೇ ಪ್ರಯೋಗ ನಡೆಸಿತು. ದ ಫಸ್ಟ್ ಎಕ್ಸ್ಪೆರಿಮೆಂಟ್ was undertaken in 1325. That is the taxation system in Duab region. Duab Pradesh dali avana terige vyavasthe. So Duab was a very fertile land, bahala phalavattada pradesha, and people living there were very rich, economically prosperous, particularly Hindu zamindars. Ali Hindu zamindararu bahala srimantaragiddaru, economically they were very here rich. So that was mainly the thing here, and these people had become very arrogant and they were refusing to pay the revenue to the Muslim officers. ಈ ಹಿಂದೂ ಜಮೀನ್ದಾರರು ಆರ್ಥಿಕವಾಗಿ ಅವರು ಶ್ರೀಮಂತರಾದ ಕಾರಣದಿಂದಾಗಿ ಅಲ್ಲಿ ಇರುವಂತಹ ಮುಸ್ಲಿಂ ಅಧಿಕಾರಿಗಳಿಗೆ ತೆರಿಗೆ ಕೊಡಲು ನಿರಾಕರಿಸ್ತಾ ಇದ್ದರು. ಸೊ ದ ಮೇನ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ವಾಂಟೆಡ್ ದೆಮ್ ಟು ಸಪ್ರೆಸ್, ಅವರನ್ನು ಅಡಗಿಸುವುದಾಗಿತ್ತು, ಅವರಿಗೆ ಸರಿಯಾದ ಪಾಠ ಕಲಿಸುವುದಾಗಿತ್ತು, ಟು ಟೀಚ್ ದಮ್ ದ ಲೆಸನ್. And secondly, he also wanted to increase the state revenue. Tana rajyada aadayavannu kuda yesuvagagittu. He wanted that the revenue of the state should also be increased. So why can't mainly impose taxes on this mainly the Hindu zamindars, the rich zamindars, alli iruvanta Hindu zamindaru srimantaru avara mele yaka naavu terigeyanna yerasabaru, why we should not enhance the taxes. So it was to mainly here improve the revenue or to bring a more revenue to the state. Rajyakke hechina aadaya taruvadagittu. And also Mohammad bin Tughlaq wanted money for his new experiments. Tana hosa prayogagalu avana vicharagalu enidavu aa prayogagalu nadesalu avanige hanada avashyakate ittu. So these were all the reasons what made Mohammad bin Tughlaq to take this introduction of the taxation system in Duab. ಈ ಎಲ್ಲ ಕಾರಣಗಳಿಂದಾಗಿ ದುವಾಬದಲ್ಲಿ ಆ ತೆರಿಗೆ ವ್ಯವಸ್ಥೆ ತರಲು ನಿರ್ಧರಿಸಿತು. ಸೊ ವಾಟ್ ವಾಸ್ ದ್ಯಾಟ್, ವಾಟ್ ವಾಸ್ ದ್ಯಾಟ್ ಪರ್ಟಿಕ್ಯುಲರ್ಲಿ ಹಿಯರ್ ದ ಸಿಸ್ಟಮ್, ಆ ತೆರಿಗೆ ವ್ಯವಸ್ಥೆ ಏನಿತ್ತು?
So the taxes, existing taxes were enhanced by 50%. ಇದ್ದಂಥ ತೆರಿಗೆಗಳು ಏನಿದ್ದವು ದ್ವಾಬ ಪ್ರದೇಶದಲ್ಲಿ ಶೇಕಡ 50%ರಷ್ಟು ಅದನ್ನು ಏರಿಸಲಾಯಿತು. ಇಮಿಡಿಯೇಟ್ಲಿ ಇಟ್ ವಾಸ್ ಎನ್ ಎನ್ಹಾನ್ಸ್ಮೆಂಟ್. ಕೂಡಲೇ ಅದನ್ನು ಈ ಒಂದು ಏರಿಸಲಾಯಿತು. ಸೆಕೆಂಡ್ಲಿ ನ್ಯೂ ಟ್ಯಾಕ್ಸಸ್ ವೇರ್ ಇಂಟ್ರೊಡ್ಯೂಸ್, ಹೊಸ ತೆರಿಗೆಗಳನ್ನು ತಂದು, ವಿಚ್ ವಾಸ್ ಕಾಲ್ಡ್ ಆಸ್ ಅವಾಬ್ಸ್. ಹೊಸ ತೆರಿಗೆಗಳನ್ನು ಏನು ತಂದ ಅವನು, ಅದಕ್ಕೆ ಅವಾಬುಗಳಂತ ಹೇಳಿ ಕರೆಯಲಾಯಿತು. ನ್ಯೂ ಟ್ಯಾಕ್ಸಸ್ ವೇರ್ ಇಂಪೋಸ್ಡ್ ಆನ್ ದ ಪೀಪಲ್, ಅಲ್ಲಿ ಜನರ ಮೇಲೆ ಹೊಸ ತೆರಿಗೆಗಳನ್ನು ತಂದ. ಇದ್ದಂಥ ತೆರಿಗೆಯನ್ನು ಶೇಕಡ 50%ರಷ್ಟು ಏರಿಸಿದ. ಎಕ್ಸಿಸ್ಟಿಂಗ್ ಟ್ಯಾಕ್ಸಸ್ ವೇರ್ ಎನ್ಹಾನ್ಸ್ಡ್ ಬೈ 50%, ಅಲಾಂಗ್ ವಿತ್ ದಟ್ ನ್ಯೂ ಟ್ಯಾಕ್ಸಸ್ ವೇರ್ ಇಂಪೋಸ್ಡ್ ಆನ್ ದ ಪೀಪಲ್ ಆಫ್ ದ ದುವಾಬ್. ಸೊ ದ ಮೇನ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಅಂಡರ್ ಟುಕ್ ದಿಸ್ ಎಕ್ಸ್ಪೆರಿಮೆಂಟ್ ವಿತೌಟ್ ಹಿಯರ್ ಫೋರ್ಕಾಸ್ಟಿಂಗ್ ದ ಕಾನ್ಸಿಕ್ವೆನ್ಸಸ್ ವಾಟ್ ವಿಲ್ ಹ್ಯಾಪನ್. ಇದರ ಮುಂದಾಲೋಚನೆ ಮಾಡಿರಲಿಲ್ಲ, ಪರಿಣಾಮ ಏನಾಗ್ತದೆ ಅದರ ವಿಚಾರ ಮಾಡಿರಲಿಲ್ಲ. ಇಟ್ ವಾಸ್ ಎ ವೆರಿ ಹೇಸ್ಟಿ ಡಿಸಿಷನ್, ಅವನು ಬಹಳ ಅವಸರದಲ್ಲಿ ತೆಗೆದುಕೊಂಡಂತಹ ಒಂದು ನಿರ್ಧಾರವಾಗಿದೆ. ಬಿಕಾಸ್ ಹಿಯರ್ ಆಟ್ ಇಟ್ ಇಸ್ ಸೆಡ್ ದಟ್ ದ ರೆಕಾರ್ಡ್ಸ್ ಮೆನ್ಷನ್ ದಟ್ ಪ್ರೀವಿಯಸ್ಲಿ 2 to 3 years ದರ್ ವಾಸ್ ಹಿಯರ್ ದ ಸ್ಕೇರ್ಸಿಟಿ ಆಫ್ ದ ರೈನ್ ಅಂಡ್ ಆಸ್ ಸಚ್ ದ ಪೀಪಲ್ ವೆರ್ ಸಫರಿಂಗ್ ದ ಎಕನಾಮಿಕ್ ಪ್ರಾಬ್ಲಮ್ಸ್. ನೋ ಡೌಟ್ ದೇ ವರ್ ರಿಚ್, ಆದರೆ ಕೆಲವು ಸಾಮಾನ್ಯ ಜನರು ಆ ತೊಂದರೆಗೆ ಒಳಗಾಗಿದ್ದಾರೆ. ಅದಕ್ಕೆ ನಾವು ನೋಡ್ತೀವಿ, ಮಳೆ ಕಡಿಮೆ ಆದ ಕಾರಣದಿಂದಾಗಿ ಹಿಂದೆ ಒಂದು 2 ಅಥವಾ 3 ವರ್ಷ ಮಳೆ ಕಡಿಮೆ ಆದ ಕಾರಣದಿಂದಾಗಿ ಅಲ್ಲಿ ಆರ್ಥಿಕ ಸಮಸ್ಯೆಗಳು ಉದ್ಭವ ಆಗಿದ್ದವು. ಈ ವಿಚಾರವನ್ನು ಅವನ ಗಮನಕ್ಕೆ ತೆಗೆದುಕೊಳ್ಳಿಲ್ಲ. ಹಿ ನೆವರ್ ಟುಕ್ ದಿಸ್ ಇನ್ ಟು ಕನ್ಸಿಡರೇಷನ್ ಮೊಹಮ್ಮದ್ ಬಿನ್ ತುಗ್ಲಕ್. ಇಮಿಡಿಯೇಟ್ಲಿ ಹಿ ಅನೌನ್ಸ್ಡ್ ಇಟ್, ಅದನ್ನು ಕೂಡಲೇ ಅವನು ಏರಿಸಿದ. ಅವ್ರ ಕೊಡಲಿಗೆ ಅವರ ಈ ತೆರಿಗೆಗಳನ್ನು ಕೊಡಲಿಕ್ಕೆ ಸಾಮರ್ಥ್ಯ ಇದೇನೋ ಇಲ್ಲವೋ ಅಂತೇಳಿ ಅದನ್ನು ವಿಚಾರ ಮಾಡಲಿಲ್ಲ. ಹಿ ನೆವರ್ ಥಾಟ್ ಆಫ್ ದಟ್. ಇಟ್ ವಾಸ್ ಎ ವೆರಿ ಹೇಸ್ಟಿ ಡಿಸಿಷನ್, ಬಹಳ ಅವಸರದಲ್ಲಿ ತೆಗೆದುಕೊಂಡಂಥ ನಿರ್ಧಾರವಾಗಿತ್ತು. ಸೆಕೆಂಡ್ಲಿ ಹಿಯರ್ ಮೇನ್ಲಿ ಹಿ ನೆವರ್ ಇಮ್ಯಾಜಿನ್ ವಾಟ್ ವಿಲ್ ಬಿ ದ ರಿಯಾಕ್ಷನ್ ಆಫ್ ದ ಪೀಪಲ್, ಜನರ ಪ್ರತಿಕ್ರಿಯೆ ಹೆಂಗೆ ಬರ್ಬೋದು ಇದಕ್ಕೆ, ಅದನ್ನು ಅವನು ವಿಚಾರ ಮಾಡಲಿಲ್ಲ. ಫಸ್ಟ್ ಹಿ ನೆವರ್ ಥಾಟ್ ಆಫ್ ವಾಟ್ ವಾಸ್ ದ ಕಂಡೀಷನ್ ಆಫ್ ದ ಪೀಪಲ್, ಸೆಕೆಂಡ್ಲಿ ಹಿ ಡಿಡ್ ನಾಟ್ ಥಿಂಕ್ ಆಫ್ ವಾಟ್ ವಿಲ್ ಬಿ ದ ರಿಯಾಕ್ಷನ್ ಆಫ್ ದ ಪೀಪಲ್, ಜನರು ಇದನ್ನು ಒಪ್ಬೋದಾ ಅಂತೇಳಿ. ವೆದರ್ ದ ಪೀಪಲ್ ವಿಲ್ ಅಗ್ರಿ ಫಾರ್ ದಿಸ್, ದಿಸ್ ವಾಸ್ ವಾಟ್ ಹಿ ಹ್ಯಾಡ್ ಹಿಯರ್ ಮೇನ್ಲಿ ಮಿಸ್ಕನ್ಸೆಪ್ಷನ್. ಅದರ ಬಗ್ಗೆ ಅವನಿಗೆ ಬಹಳ ತಪ್ಪು ಕಲ್ಪನೆ ಇತ್ತು. ತಾನು ಏರಿಸಿದ ಕೂಡಲೇ ತಾನು ಸುಲ್ತಾನ, ಜನರು ಒಪ್ಪುವುದು ಅಂತೇಳಿ ಅದು ಬಹಳ ಅವನ ತಪ್ಪು ಕಲ್ಪನೆ ಇತ್ತು. ಹಿ ನೆವರ್ ಫೋರ್ಕಾಸ್ಟೆಡ್ ದ ರಿಯಾಕ್ಷನ್. ಸೊ ವಾಟ್ ದ ಹಿಯರ್ ಮೇನ್ಲಿ ದ ಥಿಂಗ್ ವಾಸ್ ಮೊಹಮ್ಮದ್ ಬಿನ್ ತುಗ್ಲಕ್ ಇಮಿಡಿಯೇಟ್ಲಿ ಇಂಪೋಸ್ಡ್ ದಿಸ್ ಟ್ಯಾಕ್ಸ್ ಅಂಡ್ ವಾಟ್ ವಾಸ್ ದ ರಿಸಲ್ಟ್, ಇದರ ಪರಿಣಾಮ ಏನಾಯಿತು. ದ ದುವಾಬ್ ಪೀಪಲ್ ಆರ್ಗನೈಸ್ಡ್ ಅಮೌಂಟ್ ದೆಮ್ಸೆಲ್ಸ್ ಅಂಡ್ ರೇಸ್ಡ್ ಅ ರಿವೋಲ್ಟ್. ದುವಾಬದ ಜನರು ಒಂದು ಕೂಡಿ ಪ್ರತಿಭಟನೆ ಮಾಡಿದರು, ವಿಚ್ ಇಸ್ ಪಾಪ್ಯುಲರ್ಲಿ ಕಾಲ್ಡ್ ಆಸ್ ದುವಾಬ್ ರೆಬಿಲಿಯನ್. ಅದನ್ನು ದುವಾಬ್ ದೆಂಗೆ ಅಂತೇಳಿ ಕೆಲವು ಪುಸ್ತಕದಲ್ಲಿ ಅದನ್ನು ದುವಾಬ್ ದೆಂಗೆ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಇಮಿಡಿಯೇಟ್ಲಿ ದ ರಿವೋಲ್ಟ್ ವಾಸ್ ಸೋ ಸಿವಿಯರ್, ಇಷ್ಟೊಂದು ಅಲೆ ಭೀಕರವಾಗಿ ನಡೀತಂದ್ರೆ ಇದನ್ನು ಅಲ್ಲೇ ನಾವು ನೋಡ್ತೀವಿ ಸಾಕಷ್ಟು. ಈ ಒಂದು ಅಲೆ ರೈತರು ಆಗಲಿ ಅಥವಾ ಜಮೀನ್ದಾರಾಗಲಿ ಎಲ್ಲರೂ ಒಂದು ಕೂಡಿ ಆ ಒಂದು ತೆರಿಗೆ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದರು. ದೇ ಆರ್ಗನೈಸ್ ದ ರಿವೋಲ್ಟ್ ಅಗೇನ್ಸ್ಟ್ ದ ಜಮೀನ್ದಾರ್ಸ್, ದ ಫಾರ್ಮರ್ಸ್ ಅಂಡ್ ಎವ್ರಿಥಿಂಗ್, ಎವ್ರಿ ಕಾಮನ್ ಮ್ಯಾನ್ ಕೇಮ್ ಅಂಡ್ ಜಾಯಿನ್ ಹ್ಯಾಂಡ್ಸ್ ಅಗೇನ್ಸ್ಟ್ ದಿಸ್ ಟ್ಯಾಕ್ಸೇಷನ್ ಪಾಲಿಸಿ. ಸೊ ದಟ್ ವಾಸ್ ಹೌ ದ ರಿಯಾಕ್ಷನ್ ಕೇಮ್ ಇನ್ ದುವಾಬ್. ಇಮಿಡಿಯೇಟ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಹ್ಯಾಡ್ ಟು ವಿಡ್ರಾ ಇಟ್, ಕೂಡಲೇ ಅದನ್ನು ಹಿಂದೆ ತಕ್ಕೊಳ್ಬೇಕಾಯಿತು. ದ ಎಕ್ಸ್ಪೆರಿಮೆಂಟ್ ವಾಸ್ ವಿಡ್ರಾನ್ ವಿದಿನ್ ಎ ಫ್ಯೂ ಮಂತ್ಸ್, ಕೆಲವೇ ತಿಂಗಳಲ್ಲಿ ಆ ಒಂದು ಪ್ರಯೋಗವನ್ನು ಹಿಂದೆ ತೆಗೆದುಕೊಂಡನು. ಸೊ ಇಟ್ ಎಂಡೆಡ್ ಇನ್ ಎ ಫೇಲ್ಯೂವರ್, ಅದು ವಿಫಲವಾಯಿತು. ಸೊ ಇಟ್ ಎಂಡೆಡ್ ಇನ್ ಎ ಫೇಲ್ಯೂವರ್, ದೇ ವಿಫಲತೆಯನ್ನು ಕಂಡಿತು. ಬಿಕಾಸ್ ಇಟ್ ವಾಸ್ ಎ ವೆರಿ ಹೇಸ್ಟಿ ಡಿಸಿಷನ್ ಆ್ಯಂಡ್ ಹಿ ಡಿಡ್ ನಾಟ್ ಥಿಂಕ್ ಫೋರ್ಕಾಸ್ಟೆಡ್ ವಾಟ್ ವಿಲ್ ಬಿ ದ ಕಾನ್ಸಿಕ್ವೆನ್ಸ್. ದ್ಯಾಟ್ ಹಿ ವಾಸ್ ಲ್ಯಾಕಿಂಗ್ ದ ಫಾರ್ ಸೈಟೆಡ್ನೆಸ್, ಅವನು ಆ ದೂರದೃಷ್ಟಿದ ಒಂದು ಅವನಿಗೆ ಕೊರತೆ ಇತ್ತು ಅಂತ ಹೇಳ್ಬೋದು. ಅದಕ್ಕೆ ಅದನ್ನು ವಿಚಾರ ಮಾಡಲಿಲ್ಲ, ಹೀಗಾಗಿ ಅದು ಅಲ್ಲಿ ವಿಫಲವಾಯಿತು. ಅಷ್ಟೇ ಅಲ್ಲ, ಜನರೇನು ಅಸಮಾಧಾನಗೊಂಡಿದ್ದೋ ಅವರನ್ನು ಸಮಾಧಾನಗೊಳಿಸಲು ಅವನು ತಕ್ವಾಯಿ ಸಾಲಗಳನ್ನು ತಂದನು. ಸೊ ಟು ದ ಪೀಪಲ್ ಹೂ ವೆರ್ ವೆರಿ ಮಚ್ ಡಿಸಪಾಯಿಂಟೆಡ್ ಬೈ ದಿಸ್ ಹಿಯರ್ ಎಕ್ಸ್ಪೆರಿಮೆಂಟೆಡ್ ಟು ಹಿಯರ್ ಮೇನ್ಲಿ ಕನ್ಸೋಲ್ ದೆಮ್, ಹಿ ಇಂಟ್ರೊಡ್ಯೂಸ್ ದ ತಕವಾಯಿ ಲೋನ್ಸ್, ತಕವಾಯಿ ಸಾಲಗಳು, ಸರ್ಕಾರದಿಂದ ತುರ್ತು ಪರಿಸ್ಥಿತಿಯಲ್ಲಿ ಆರ್ಥಿಕ ನೆರವನ್ನು ನೀಡುವುದು. ಸೊ ಇನ್ ಮೇನ್ಲಿ ಎಕನಾಮಿಕ್ ಹಿಯರ್ ಮೇನ್ಲಿ ಎಕನಾಮಿಕ್ ಅಸಿಸ್ಟೆನ್ಸ್ ಬೈ ದ ಗೌರ್ಮೆಂಟ್ ಡ್ಯೂರಿಂಗ್ ದ ಟೈಮ್ ಆಫ್ ಕ್ರೈಸಿಸ್. ದ ಗೌರ್ಮೆಂಟ್ ಗಿವಿಂಗ್ ದ ಎಕನಾಮಿಕ್ ಅಸಿಸ್ಟೆನ್ಸ್, ದಟ್ ಈಸ್ ಕಾಲ್ಡ್ ಆಸ್ ತಕವಾಯಿ ಲೋನ್ಸ್, ತಕವಾಯಿ ಸಾಲಗಳು ಅಂತ ಇದೆ. ಸೊ ಹಿ ವಾಸ್ ದ ಫಸ್ಟ್ ಮುಸ್ಲಿಂ ರೂಲರ್ ಟು ಇಂಟ್ರೊಡ್ಯೂಸ್ ದ ತಕವಾಯಿ ಲೋನ್ಸ್ ಟು ಕನ್ಸೋಲ್ ದ ಪೀಪಲ್ ಆಫ್ ದುವಾಬ್. ದಿಸ್ ಸಿಸ್ಟಮ್ ವಾಸ್ ಮೇನ್ಲಿ ಅಡಾಪ್ಟೆಡ್, ದ ತಕವಾಯಿ ಲೋನ್ಸ್. ಸೊ ವಾಟ್ ವಿ ಫೈಂಡ್ ಇಸ್ ದ ಕಂಪ್ಲೀಟ್ಲಿ ದ ಫಸ್ಟ್ ಎಕ್ಸ್ಪೆರಿಮೆಂಟ್ ಎಂಡೆಡ್ ಇನ್ ಎ ಫೇಲ್ಯೂರ್, ಮೊದಲನೇ ಪ್ರಯೋಗ ಪೂರ್ಣ ವಿಫಲವಾಯಿತಾನೆ. ಬಟ್ ಸ್ಟಿಲ್ ದ ಪೀಪಲ್ ಹಿಯರ್
so that some hope will be there from Muhammad bin Tughlaq's rule. ಇದರಿಂದ ಅವನು ಪಾಠ ಕಲಿತುಕೊಳ್ಳಬಹುದು ಅಂತ ಹೇಳಿ ಜನರು ಇಲ್ಲೇ ವಿಚಾರ ಮಾಡಿತು. ಬಟ್ ಪೀಪಲ್ ಹ್ಯಾಡ್ ಎ ವೆರಿ ರಾಂಗ್ ಹಿಯರ್ ಥಿಂಕಿಂಗ್ ಆಫ್ ಮೊಹಮ್ಮದ್ ಬಿನ್ ತುಗ್ಲಕ್. ಬಹಳ ಅವರ ತಪ್ಪಾಗಿ ವಿಚಾರ ಮಾಡಿದರು. ಇವನು ವ್ಯಕ್ತಿತ್ವದಲ್ಲೇ ಸಾಕಷ್ಟು ಕೊರತೆಗಳಿದ್ದವು. ಅದಕ್ಕಾಗಿ ಅವನು ನೋಡ್ತೀವಿ ಜನರ ಮುಂದೆ ಅಸಮಾಧಾನ ಬೆಳೀತಾ ಹೋಯ್ತದ. ದ್ಯಾಟ್ ಡಿಸ್ಸಾಟಿಸ್ಫ್ಯಾಕ್ಷನ್ ಹಿಯರ್ ಡಿಸಪಾಯಿಂಟ್ಮೆಂಟ್ ವೆಂಟ್ ಆನ್ ಇನ್ಕ್ರೀಸಿಂಗ್ ಅಮಂಗ್ ದ ಪೀಪಲ್ ಅಂಡ್ ಥ್ರೂ ಔಟ್ ದ ಎಂಪೈರ್ ರಿವರ್ಟ್ಸ್ ಆಫ್ This is the beginning what we say. ಇದು ಪ್ರಾರಂಭವಾಗಿದ್ದು ಇದು ಒಂದನೇ ಪ್ರಯೋಗವಾಗಿತ್ತು. ದಿಸ್ ಇಸ್ ಫಸ್ಟ್ ಒನ್ 1325. ದ ನೆಕ್ಸ್ಟ್ ಒನ್ ವಾಸ್ ಟ್ರಾನ್ಸ್ಫರ್ ಆಫ್ ದ ಕ್ಯಾಪಿಟಲ್. ಎರಡನೇದು ರಾಜಧಾನಿ ವರ್ಗಾವಣೆ. ಸೊ ಟ್ರಾನ್ಸ್ಫರ್ ಆಫ್ ದ ಕ್ಯಾಪಿಟಲ್ ವಾಸ್ ನಾಟ್ ಎ ನ್ಯೂ ಥಿಂಗ್ ವಿಚ್ ವಿ ಹ್ಯಾವ್ ಸೀನ್ ಇನ್ ಏನ್ಷಿಯಂಟ್ ಪೀರಿಯಡ್ ಆಲ್ಸೋ ದ ಕಿಂಗ್ಸ್ ಟ್ರಾನ್ಸ್ಫರ್ಡ್ ಲೈಕ್ ವಾಟ್ ವಿ ಫೈಂಡ್ ಯಾರ್ ಚಂದ್ರಗುಪ್ತ ಸೆಕೆಂಡ್ The Gupta dynasty ruler transferred it from here, mainly Pataliputra to Ujjain. Kanauj became the capital. The Harshavardhana transferred it from Thaneshwar, Thaneshwar to Kanauj. Under Delhi Sultans, earlier you have seen, Altamish transferred the capital from Lahore to Delhi. It is for convenience they would do it. Adalatada Anukulaka. Muhammad bin Tughlaq also wanted the same thing. For administrative convenience, he wanted to transfer the capital. Adalata Anukulakagi. And also for security purpose, protection. Rakshane Salavagi Kuda, Adana Rajadhani Vargavane Madabekagittu. So what were the reasons? So the first reason was, he wanted the capital should be at such a place which will be far from the enemies. So, because Delhi was subjected to repeated Mongol invasions. ದೆಹಲಿ ಮೇಲೆ ಮಂಗೋಲರ ಆಕ್ರಮಣ ನಡೀತಾ ಇದ್ದವು ಸತತವಾಗಿ. ಅದಕ್ಕೆ ರಾಜಧಾನಿ ಎಂಥ ಸ್ಥಳದಲ್ಲಿ ಇರಬೇಕು? ಸುರಕ್ಷಿತವಾದ ಸ್ಥಳದಲ್ಲಿ ಇರಬೇಕು, ಶತ್ರುಗಳಿಂದ ದೂರವಾಗಿರಬೇಕು. ಮೇನ್ಲಿ ಇಟ್ ಶುಡ್ ಬಿ ಅವೇ ಫ್ರಮ್ ದ ಎನಿಮಿಯ ಕಲ್ ಇನ್ವೇಜನ್ಸ್. ಬಟ್ ದೆಹಲಿ ವಾಸ್ ಎಕ್ಸ್ಪೋಸ್ಡ್ ಟು ದ ಮಂಗೋಲ್ ಇನ್ವೇಜನ್ಸ್ ರಿಪೀಟೆಡ್ಲಿ. ಮೇಲಿಂದ ಮೇಲೆ ಅಲ್ಲಿ ಮಂಗೋಲರ ಆಕ್ರಮಣ ನಡೀತಾ ಇತ್ತು. ಅದಕ್ಕೆ ರಾಜಧಾನಿ ಇಲ್ಲೇ ವರ್ಗಾವಣೆ ಮಾಡಲು ನಿರ್ಧರಿಸಿದ ನಾವು ಒಂದು. ಎರಡನೇದು, ಹಿ ವಾಂಟೆಡ್ ಟು ಹಿಯರ್ ಹ್ಯಾವ್ ದಟ್ Here for administrative convenience, the capital at the center of the empire. Samrajyada madhyadalli sthapane maadi aadalitakke idu anukula aagabodu ant heli avana tilididda. Idu eradane kaaranavagi kodtive. It should be at the center of the empire so that it will be convenient for administration. And third, Muhammad bin Tughlaq wanted to expand the empire in the south. Dakshinadalli rajya vistarisuvudagittu. And he wanted a place suitable. Delhi would be very far. So he wanted a suitable place to expand in the south. So the reasons were very proper why he wanted to change. Aa rajadhani vargavane madala yake avanu nirdharisidante ee karanagala ati suktavagive. They are very proper reasons. Even the place selected was very proper. He selected Devagiri in Maharashtra. Maharashtra dali Devagiri anna aayke madikonda. He selected Devagiri as the place to be the capital, which is in Maharashtra. Maharashtra dali barthe. So, Muhammad bin Tughlaq had it, mainly the reasons were very proper. Sariyada karanagalindage ee nirdhara tegedukonda. And we see, he mainly committed the mistake in the execution. Aa onda prayogavannu jarige taruvadalli avanu ille tappannu maadidu. Avana dosha elli kanda bantandre avana adanna jarige tandadu. The he mainly the execution matter was improper. There he failed. So the reasons were good, but execution was not proper. So here Muhammad bin Tughlaq ordered the people of Delhi to move out of the capital Delhi and transfer them to here Devagiri. Kudale avanu yena adesha kotta andre Delhi janarige kudale Devagirige sthanantara agadu. With everything they have to move to Devagiri. Tamma ella samagrigalanna tegedukondu avaralli Devagiri. This was a very shock to the people of Delhi. Delhi janarige onda ille aghata vaitu. Because they had lived for years together, their ancestor properties were there, and now they have to leave everything. Avar purvajara aasti itto varshagatle avaru alli iddiro ile iga adara sultana adeshada mere bidbekaayitu anta andkonde avarige onda aghata vaitu. But they were compelled to leave. Aadare avaru bidlebeka anta heli ottaya bantu. So people started moving out of Delhi here and traveled the distance of 1100 kilometers and reached here Devagiri. Sumaru 1100 kilometer
ಈ ಒಂದು ಪ್ರವಾಸ ಮಾಡಿದರು ದೇವಿಯಿಂದ ದೇವಿಗೆ 1100 ಕಿಲೋಮೀಟರ್ ಇದೆ ಆ ಪ್ರವಾಸವನ್ನು ಮಾಡಿ ತಿಂಗಳಾನಕ್ಕೆ ಪ್ರವಾಸ ನಡೆದು ಕೂಡ ಅಲ್ಲೇ ಈ ಒಂದು ತಲುಪಿತು ದೇ ಯರ್ ಅರೈವ್ಡ್ ಇನ್ ಮೇನ್ಲಿ ದೇವಿಗಿರಿ ಆಂಡ್ 1328 ದೇವಿಗಿರಿ ವಾಸ್ ಡಿಕ್ಲೇರ್ಡ್ ಆಸ್ ದ ಕ್ಯಾಪಿಟಲ್ 1328 ರಲ್ಲಿ ದೇವಿಗಿರಿಯನ್ನು ರಾಜಧಾನಿಯಾಗಿ ಘೋಷಿಸಲಾಯಿತು 1327 arrived and 1328 onwards it became the capital. It remained as the capital for 2 years, 1328-29. 2 years it remained the capital. So, and Devgiri was given the new name by Muhammad bin Tughlaq as Daulatabad, which you know even till today by the same name in Maharashtra near Aurangabad. Daulatabad and Thede Hasarkota, the city of riches, Srimanta Bharitanagar. And we notice that he retransferred the capital again here by 1329 to Delhi. 1329 ಮತ್ತೆ ದೆಹಲಿಗೆ ಅವನು ಪುನಃ ವರ್ಗಾವಣೆ ಮಾಡಿದ ಕೇವಲ ಎರಡೇ ವರ್ಷದಲ್ಲಿ ವಿದಿನ್ 2 ಇಯರ್ಸ್ ದ ಪೀಪಲ್ ಹಿ ಡಿಡ್ ನಾಟ್ ಅಲೌ ದ ಪೀಪಲ್ ಟು ಬ್ರೀತ್ ದೆಹಲಿಗೆ ಬಂದು ವಾಸವಾಗಿ ಉಸಿರು ಬಿಡುವವರೆಗೆ ಅವನು ಆದೇಶ ಹೊರಡಿಸಿದ ಮತ್ತೆ ದೆಹಲಿಗೆ ಹಿಂದೆ ತಿರುಗಿ ಸೊ ದ ಪೀಪಲ್ ಲಾಸ್ಟ್ ದೇರ್ ಪೇಷನ್ಸ್ ತಮ್ಮ ತಾಳನೆ ಕಳೆದುಕೊಂಡರು ಅಲ್ಲಿ ಜನರು ದೇ ಥಾಟ್ ದಟ್ ದಿಸ್ ಪರ್ಸನ್ ವಾಸ್ ಮೆಂಟಲಿ ಸಿಕ್ ಇವನು ಒಬ್ಬ ಮಾನಸಿಕ ರೋಗಿಯಾಗಿದ್ದಾನೆ ಅಂತ ಹೇಳಿ ಜನರು ತಿಳಿದುಕೊಂಡದ್ದು ಆ್ಯಂಡ್ ವೈ ಹಿ ರೀಟ್ರಾನ್ಸ್ಫರ್ಡ್ ಯಾಕೆ ಅವನು ಮತ್ತೆ ದೆಹಲಿಗೆ ರಾಜಧಾನಿ ವರ್ಗಾವಣೆ ಮಾಡಿದ್ದಂದರೆ ಕಾರಣ ಬಿಕಾಸ್ ಹಿ ರಿಯಲೈಸ್ ದಿಸ್ ಫ್ರಮ್ ದೌಲತಾಬಾದ್ ದಟ್ ಹಿ ಕೆನಾಟ್ ಕಂಟ್ರೋಲ್ ನಾರ್ತ್ ಇಂಡಿಯನ್ ಟೆರಿಟರೀಸ್ ದೌಲತಾಬಾದದಿಂದ ಉತ್ತರ ಭಾರತದ ಈ ಪ್ರದೇಶಗಳು ಸ್ಥಳಗಳನ್ನು ಇಲ್ಲಿ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಆಡಳಿತ ನಡೆಸಲು ಅದು ಸಾಧ್ಯ ಇಲ್ಲ ಅಂತೇಳಿ ಅವನಿಗೆ ಆಗ ಅರಿವಾಯಿತು ಆಗ ಅವನಿಗೆ ಜಾಗೃತಿ ಬಂತು ಸೊ ಹಿ ರಿಯಲೈಸ್ಡ್ ಇಟ್ ಲೇಟ್ ಹಿ ವುಡ್ ಹ್ಯಾವ್ ಥಾಟ್ ಆಫ್ ದಿಸ್ ಫಸ್ಟ್ ಇದನ್ನು ಮೊದಲಿಗೆ ವಿಚಾರ ಮಾಡಬೇಕಾಯಿತು If at all he wanted to change the capital, he would have changed only administrative offices. ಆಡಳಿತ ಕಚೇರಿಗಳನ್ನು ವರ್ಗಾವಣೆ ಮಾಡಬೇಕಾಗಿತ್ತು ಜನರನ್ನು ಇಲ್ಲಿ ತರಿಸುವ ಅವಶ್ಯಕತೆ ಇರಲಿಲ್ಲ ಮತ್ತೆ ಅವರಿಗೆ ದೆಹಲಿಗೆ ಹೋಗಲು ಆದೇಶ ಕೊಟ್ಟದ್ದು ಇದು ಇನ್ನೊಂದು ಅವನು ಮಾಡಿದಂಥ ತಪ್ಪು ಹಿ ವುಡ್ ಹ್ಯಾವ್ ಅಲೋಡ್ ದ ಪೀಪಲ್ ಟು ಸ್ಟೇ ಹಿಯರ್ ಆ್ಯಂಡ್ ಹಿ ವುಡ್ ಹ್ಯಾವ್ ಟ್ರಾನ್ಸ್ಫರ್ ದ ಆಫೀಸಸ್ ಟು ದೆಹಲಿ ಅಗೇನ್ ಬಟ್ ದಿಸ್ ವಾಸ್ ದ ಥಿಂಗ್ ವಿಚ್ ಮೇಡ್ ದ ಪೀಪಲ್ ಟು ಥಿಂಕ್ ದಟ್ ಹಿ ವಾಸ್ ಮೆಂಟಲಿ ಸಿಕ್ ಅವನ ಮಾನಸಿಕ ರೋಗಿಯಾಗಿದ್ದಾನೆ ಅಂತ ಹೇಳಿ ಜನರ ಒಂದು ರೀತಿಯಲ್ಲಿ ಆ ಭಾವನೆ ಬರಲು ಪ್ರಾರಂಭವಾಯಿತು ಸೊ ಮೊಹಮ್ಮದ್ ಬಿನ್ ತುಗ್ಲಕ್ ಫ್ರಮ್ 1329 ಒನ್ಸ್ ಅಗೇನ್ ವಿ ಫೈಂಡ್ ದೆಹಲಿ ಬಿಕೇಮ್ ದ ಕ್ಯಾಪಿಟಲ್ ಬಟ್ ಹಿ ಬಿಕೇಮ್ ವೆರಿ ಅನ್ಪಾಪ್ಯುಲರ್ ಫಿಗರ್ ಜನರಲ್ಲಿ ತನ್ನ ಜನಪ್ರಿಯತೆ ಕಳೆದುಕೊಂಡರು ಜನರು ಅವನನ್ನು ಟೀಕಿಸಲು ಪ್ರಾರಂಭ ಮಾಡಿದರು ಅವನ ವ್ಯಕ್ತಿತ್ವದ ಬಗ್ಗೆ ಈ ಒಂದು ಟೀಕೆ ಪ್ರಾರಂಭ ಆಯಿತು ಹಿಸ್ ಪರ್ಸನಾಲಿಟಿ ಹಿಸ್ ಕ್ಯಾರೆಕ್ಟರ್ ವಾಸ್ ಕ್ರಿಟಿಸೈಸ್ಡ್ ಬೈ ದ ಪೀಪಲ್ ಹಿ ವಾಸ್ ಕಾಲ್ಡ್ ಆಸ್ ಎ ಮೆಂಟಲಿ ಸಿಕ್ ಮಾನಸಿಕ ರೋಗಿ ಅಂತೇಳಿ ಕರೆದರು ಎ ಫುಲಿಶ್ ಸುಲ್ತಾನ್ ಅಂತೇಳಿ ಬಂತು ಮೂರ್ಖ ಸುಲ್ತಾನ್ ಅಂತೇಳಿ ಈ ರೀತಿಯಾಗಿ ಜನರು ಅವನಲ್ಲಿ ಈ ಒಂದು ಕಲ್ಪನೆ ಬೆಳೆಸಿಕೊಂಡರು ಸೊ ಅಗೇನ್ 1329 ದೆಹಲಿ ಬಿಕೇಮ್ ದ ಕ್ಯಾಪಿಟಲ್ 1329 ದೆಹಲಿ ಮತ್ತೆ ರಾಜಧಾನಿಯಾಗಿತ್ತು ದ ಸೆಕೆಂಡ್ ಎಕ್ಸ್ಪೆರಿಮೆಂಟ್ ವಾಸ್ ಆಲ್ಸೋ ಫೇಲ್ಯೂರ್ ಎರಡನೇ ಪ್ರಯೋಗ ಕೂಡ ವಿಫಲವಾಯಿತು ಅದೇ ರೀತಿಯಾಗಿ 3, 4, 5 ಮುಂದಿನ ಪ್ರಯೋಗಗಳೇನಿವೆ ಇದನ್ನು ಇನ್ನೊಂದು ಕ್ಲಾಸ್ನಲ್ಲಿ ನಾನು ವಿಷಯ ಚರ್ಚೆ ಮಾಡ್ತೀನಿ ಸೊ ಆಲ್ಮೋಸ್ಟ್ ವಿ ಆರ್ ಆನ್ ದ ವರ್ಜ್ ಆಫ್ ದ ಕಂಪ್ಲೀಷನ್ ನಾವು ಪಾಠ ಮುಗಿಸ್ಲಿಕ್ಕೆ ಬಂದೀವಿ ಮೊಹಮ್ಮದ್ ಬಿನ್ ತುಗ್ಲಕ್ ಮುಗಿತಂದರೆ ಮುಂದೆ ನಾನು ತೆಗೆದುಕೊಳ್ಳೋದು ಫಿರೋಜ್ ಶಾ ತುಗ್ಲಕ್ ಅದಾದ ನಂತರ ದೆಹಲಿ ಸುಲ್ತಾನರದ ಅವನೀತಿಗೆ ಏನು ಕಾರಣವಾಯಿತು ಅಲ್ಲಿ ನಂತರ ದೆಹಲಿ ಸುಲ್ತಾನರ ಒಂದು ಆಡಳಿತ ಹೇಗಿತ್ತು ಕೆಲವು ಸಾಹಿತ್ಯ ವಿಷಯ ಹೇಳ್ತೀನಿ ಅವರ ಕಲೆ ಮತ್ತು ವಾಸ್ತುಶಿಲ್ಪ ದಿಸ್ ವಿಲ್ ಬಿ ಹೌ ವಿ ಆರ್ ಗೋಯಿಂಗ್ ಟು ಕನ್ಕ್ಲೂಡ್ ಸೊ ಬೈ ಯರ್ ದ ಡಿಸೆಂಬರ್ ಸೆಕೆಂಡ್ ವೀಕ್ ಆರ್ ಥರ್ಡ್ ವೀಕ್ ವಿ ವಿಲ್ ಕಂಪ್ಲೀಟ್ ದ ಪೋರ್ಷನ್ ಸೊ ಅಪ್ ಟು 30th ಯು ಅಬೌಟ್ ಯುವರ್ ಕ್ಲಾಸಸ್ 30ರವರೆಗೂ ನಿಮ್ಮ ಕ್ಲಾಸ್ ಇರ್ತದೆ ಅದಕ್ಕೆ ಅಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ ಡಿಸೆಂಬರ್ ಅದಕ್ಕೆ ಸೆಪ್ಟೆಂಬರ್ಗೆ ಸ್ಟಾರ್ಟ್ ಮಾಡಿದ್ದೀವಿ ಅಕ್ಟೋಬರ್ ಕೊನೆಯ ವಾರ ಅಷ್ಟೊತ್ತಿಗೆ ನಿಮ್ಮದು ಕ್ಲಾಸಸ್ ಕ್ಲೋಸ್ ಆಗ್ತವೆ ಅಷ್ಟರೊಳಗೆ ನಾವು ಈ ಪೋರ್ಷನನ್ನು ಮುಗಿಸ್ತಾ ಇದ್ದೀವಿ ಮುಂದಿನ ಕ್ಲಾಸ್ನಲ್ಲಿ ನಾನು ಅಲ್ಲೇ ಉಳಿದದ್ದು 3 ಪ್ರಯೋಗಗಳು ಮತ್ತು ಅದನ್ನು ಯಾಕೆ ತಂದ ಅದು ಹೇಗೆ ವಿಫಲವಾಯಿತು ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ತೇನೆ ವಿ ವಿಲ್ ಕಂಟಿನ್ಯೂ ದಿಸ್ ಇನ್ ದಿ ನೆಕ್ಸ್ಟ್ ಕ್ಲಾಸ್